ಇನ್ನೊಂದು ಒಂದು ಗುಡ್ ನ್ಯೂಸ್ ನಿಮ್ಗೆ ಹೇಳ್ತಾ ಇದ್ದೀನಿ. ನಮ್ಮ ಬಡಾ ಮಕಾನ್ ಅಂತ ಲಾಲ್ಬಾಗ್ ಆಪೋಸಿಟ್ ಎಂಟಿಆರ್ ಆಪೋಸಿಟ್ ಲಾಲ್ಬಾಗ್ ಆಪೋಸಿಟ್ ಇದೆ. ಅಲ್ಲಿ ನಮ್ಮ ಇಮ್ತಿಯಾಜ್ ಅವರ ನೇತೃ ಇದರ ಲೀಡರ್ಶಿಪ್ ಅಲ್ಲಿ 100 ಮನೆ ಸೋಮವಾರದಿಂದ ಸೋಮವಾರ ಬೀಗ ಕೊಡ್ತಾ ಇದ್ದಾರೆ. ಸೋಮವಾರ ಆದ್ಮೇಲೆ ಸೋಮವಾರಗೆ 100 ಮನೆಗಳಿಗೆ ಬೀಗ 70 ಮನೆ ರೆಡಿ ಆಗಿದೆ, ಖಾಲಿಯಾಗಿದೆ. ಇನ್ನು 30 ಮನೆ ಖಾಲಿ ಆಗ್ತಾ ಇದೆ. 100 ಮನೆ ಸೋಮವಾರ ಬೀಗ ಕೊಡ್ತಾರೆ. ಬೀಗ ಕೊಟ್ಟಿದ್ದು 4 ತಿಂಗಳ ಒಳಗೆ ಅವ್ರಿಗೆ 100 ಮನೆ ಅಲ್ಲಿ ಕಟ್ಕೊಡ್ತಾ ಇದ್ದೀನಿ. ಇದು 100 ಮನೆ ಅಲ್ಲ, ಒಂದೊಂದು ಏರಿಯಾದಲ್ಲಿ 100 ಮನೆ ಕಟ್ತಾ ಇದ್ದೀನಿ. ಒಂದು 4 ತಿಂಗಳಲ್ಲಿ 500 ಮನೆ ಕಟ್ಕೊಡ್ಬೇಕಂತ ಒಂದು ಪ್ಲಾನ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಚಿಕ್ಕಪೇಟಲ್ಲಿ ನಾನು ಇವರು 17 ವರ್ಷದಿಂದ ಪ್ರಾವಿಷನ್ ಸ್ಟೋರ್ ರನ್ ಮಾಡ್ತಿದ್ರು. ದಿನಕ್ಕೆ 9,000-10,000 ವ್ಯಾಪಾರ ಆಗ್ತಿತ್ತು. ಸಡನ್ ಆಗಿ ಡಬಲ್ ಆಯ್ತು. ಹಾಗೆ ಅಂತ ಗೊತ್ತಾಗ್ಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ. ಚಿಕ್ಕಪೇಟಲ್ಲಿ ಆ ಸ್ಲಮ್ ಅಲ್ಲಿ ಖಾದರ್ ಶರೀಫ್ ಗಾರ್ಡನ್ ಅಲ್ಲಿ ಹುಟ್ಟಿರೋ ಜಾಗ. ಅಲ್ಲಿ ಎಲ್ಲ ಬಡವರು ಇದ್ದಾರೆ, ನನ್ನ ನೇಬರ್ಸ್ ಎಲ್ಲ. ಅವ್ರಿಗೆಲ್ಲ ಮಾತು ಕೊಟ್ಟಿದ್ದೀನಿ. ನನಗೆ ಈ ಸೇವೆನ ನಾನು ಯಾವತ್ತೂ ನಿಲ್ಸಕ್ಕೆ ಹೋಗೋದಿಲ್ಲ. ಆ ಕ್ಷೇತ್ರದಲ್ಲಿ ನಾನು ಮಾತು ಕೊಟ್ಟಿದ್ದೀನಿ, ಆ ಮಾತನ್ನ ಉಳಿಸ್ಕೋಬೇಕು. ನನಗೆ ಟಿಕೆಟ್ ಕೊಟ್ಟರೇನು ಆ ಕೆಲಸ ಮಾಡ್ತೀನಿ. ಹೀಗೆ ಕೊಟ್ಟಿಲ್ಲ ಅಂದ್ರೆ ಈ ಕೆಲಸ ನಾನು ಸ್ಟಾಪ್ ಮಾಡಕ್ಕೆ ಹೋಗೋದಿಲ್ಲ. ಅದು ಖರ್ಚು ಮಾಡೋದು ನನ್ನ ಅಕ್ಕ ತಂಗಿಗಳಿಗೆ ಖರ್ಚು ಮಾಡ್ತಾ ಇದ್ದೀನಿ ಮೇಡಮ್. ಚುನಾವಣೆಯಲ್ಲಿ ನಿಲ್ಬೇಕು ಅಂತ ನಾನು ಖರ್ಚು ಮಾಡ್ತಾ ಇಲ್ಲ. ನಾನು ಚುನಾವಣೆಯಲ್ಲಿ ನಿಲ್ಬೇಕಂದ್ರೆ ಇವಾಗ ನಾನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸರ್ವೆ ಮಾಡಲಿ, ಸರ್ವೆ ಮಾಡಿ ನಾನು ಗೆಲ್ತೀನಂದ್ರೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಡಲಿ. ನಾನು ಗೆಲ್ಲಲ್ಲ ಅಂತ ಸರ್ವೆ ರಿಪೋರ್ಟಲ್ಲಿ ಬಂದ್ರೆ ಬೇಡ. ನನಗೆ ಎಲ್ಲಿ ಕೇಳ್ತಾ ಇದ್ದೀನಿ ನಾನು? ನನಗೆ ಪಾರ್ಟಿ ಬರಬೇಕು, ಪಾರ್ಟಿ ಅಧಿಕಾರಕ್ಕೆ ಬರಬೇಕು. ನನಗೆ ಟಿಕೆಟ್ ಕೊಡೋದು ಬಿಡೋದು ಮುಖ್ಯ ಅಲ್ಲ. ನನಗೆ 140-150 ಸೀಟು ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಬರಬೇಕು, ನಾವು ಅಧಿಕಾರಕ್ಕೆ ಬರಬೇಕು. ಚಿಕ್ಕಪೇಟೆಯಲ್ಲಿ ನನಗೆ ಟಿಕೆಟ್ ಕೊಟ್ಟರೇನು ಪರವಾಗಿಲ್ಲ, ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ. ಚಿಕ್ಕಪೇಟೆಯಲ್ಲಿ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು. ಇವರು 17 ವರ್ಷದಿಂದ ಪ್ರಾವಿಷನ್ ಸ್ಟೋರ್ ರನ್ ಮಾಡ್ತಿದ್ರು. ದಿನಕ್ಕೆ 9,000-10,000 ವ್ಯಾಪಾರ ಆಗ್ತಿತ್ತು. ಸಡನ್ ಆಗಿ ಡಬಲ್ ಆಯ್ತು. ಹಾಗೆ ಅಂತ ಗೊತ್ತಾಗ್ಬೇಕಾ? ಫ್ರೀಡಮ್ ಆ್ಯಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.